ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್. ಇವತ್ತೊಂದು ಚಿಕ್ಕ ಆಫ್ ರೋಡ್ ಬೀಟ್ಸ್ ಹಾಕೊಂಬರೋಣ ಅಂತ ಹೊರಟಿದ್ದೀವಿ. ಐ ಹ್ಯಾವ್ ರಂಜನ್ ವಿತ್ ಮೀ ಆ್ಯಂಡ್ ಡಿ ವಿ ಜಾಯ್ನ್ ಆಗ್ತಾರೆ ಹತ್ತಿಬೆಳ್ಳೆ ಟೋಲಲ್ಲಿ. ಈಗ ಫಸ್ಟು ರಂಜನ್ನ ಭೇಟಿಯಾಗಿ ಅಲ್ಲಿಂದ ಹತ್ತಿಬೆಳ್ಳೆ ಟೋಲ್ ಕಡೆಗೆ ಹೊಡ್ತೀವಿ. ಸಮಯ 6:30. ಸೊ ಅಂಥ ಟ್ರಾಫಿಕ್ ಇರೋಲ್ಲ ನಮ್ಮ ಹೊಸ ರೋಡಲ್ಲಿ. ಸೊ ಒಂದು ಹಾಫ್ ಆನ್ ಅವರ್ ಸಾಕು, ಹೆಂಗೋ ಮ್ಯಾನೇಜ್ ಮಾಡ್ಕೊತೀವಿ ನುಗ್ಗಾಡ್ಕೊಂಡು. ಅಲ್ಲಿ ಒಂದು ಚೂರು ಟ್ರಾಫಿಕ್ ಬಿಲ್ಡ್ ಆಗೋಯ್ತು ಅಂದರೆ ಆ ರೂಟಲ್ಲಿ ಭಾರಿ ಕಷ್ಟ ಸ್ವಾಮಿ. ಈ ನಡುವೆ ಬೇರೆ ರೂಮರ್ಸ್ ಇದೆ. ರೂಮರ್ಸ್ ಏನು ನಿಜಾನೇ, ಅದು ನ್ಯೂಸ್ ಚಾನಲೆಲ್ಲ ತೋರಿಸ್ತಿದ್ದಾರೆ. ಹೊಸೂರು ರೋಡ್ ಕಡೆಗೆ ನಮ್ಮ ಬೆಂಗಳೂರು ಕಡೆಯಿಂದ ಜನಗಳು ಪಟಾಕಿ ತರಕ್ಕೆ ಹೊರಟಿ ಹೆವಿ ಮ್ಯಾಸಿವ್ ಟ್ರಾಫಿಕ್ ಜಾಮ್ ಅಂತೆ. 2 ಗಂಟೆ ಎಲ್ಲ ಟ್ರಾಫಿಕ್ ಜಾಮ್ ಆಗಿದೆ ಅಂತ ಹೇಳ್ತಿದ್ದಾರೆ. ನೆನ್ನೆ ಹೋಗ್ಬೇಕಾಯ್ತು ಈ ರೈಡ್ಗೆ, ಅದೇ ಭಯದಿಂದ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಯಾಕಪ್ಪ, ಮೊದಲೇ ಬಿಸಿಲು ಇದೆ ಆ ಕಡೆ ಎಲ್ಲ. ಸೊ ಹೋಗಿ 2 ಅವರ್ ಟ್ರಾಫಿಕಲ್ಲಿ ತಗ್ಲಾಕೊಂಡ್ರೆ ಬೈಕಲ್ಲಿ ಅಷ್ಟೇ ರೋಸ್ಟೇ ಫುಲ್ಲು ಅಂದ್ಬಿಟ್ಟು ಇವತ್ತು 14 ಮಂಗಳವಾರ ಹೋಗೋಣ ಅಂತ ನಿರ್ಧಾರ ಮಾಡಿದ್ವಿ. ಸೊ ಇವತ್ತು ಹೇಗಿರುತ್ತೋ ಏನೋ ಗೊತ್ತಿಲ್ಲ, ಲೆಟ್ಸ್ ಚೆಕ್ ಔಟ್. ಇದು ನಮ್ಮ ರಂಜನ್ ಫೇವ್ರೆಟ್ ಟೋಲು. ಅವ್ರ ಡೈಲಾಗ್ ತುಂಬ ಫೇಮಸ್ ಆಗಿ ಹೋಗಿದೆ ಈ ಜಾಗದಲ್ಲಿ. ಲಾಸ್ಟ್ ಟೋಲ್ ತೊಗೊಂಡಾದ್ಮೇಲೆ ಆಯ್ತು ಕೊಡುಗುರು ಹಾಳಾಗಿ ಹೋಗಲಿ ಅಲ್ವಾ ಗುರು, ನಿನ್ನ ಫೇಮಸ್ ಡೈಲಾಗು. ಸೊ ಇವತ್ತು ಏನಾರು ಅದೇ ಸೀಕ್ವೆನ್ಸ್ ನಡೆಯುತ್ತಾ, ರಿಪೀಟ್ ಆಗುತ್ತಾ ನೋಡಿ. ಯಾರಿದ್ದಾರೆ, ಅದೇ ಅಂಕಲ್ ಇದ್ದಾನ ಟೋಲಲ್ಲಿ. ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಟೋಲ್. ಎಸ್, ಈ ಚಿಕ್ಕ ಸಂದಿಲಿ ಪ್ಯಾನಿಯರ್ಸ್ ಎಲ್ಲ ಹಾಕೊಂಡು ದೊಡ್ಡ ಗಾಡಿ ಬಂದರೆ ಏನು ಗತಿ ಗುರು. ಥ್ಯಾಂಕ್ ಯು ಬ್ರದರ್. ಹೇಳಿ ಗುರು, ಲೆಟ್ಸ್ ರೋಲ್. ನಮ್ಮ ಸೂಪರ್ ಬೈಕ್ಸ್ಗಳು ಬಂದರೆ ಇದೇ ಜಾಗದಲ್ಲಿ ನಮ್ಮ ಮೀಟಿಂಗ್ ಪಾಯಿಂಟು. ಇವತ್ತು ಆಫ್ ರೋಡ್ ಆಗಿರೋದ್ರಿಂದ ನಾವು 3 ಜನ. ಹಬ್ಬದ ದಿನ ಬಾಯ್ಸ್ ಎಲ್ಲ ಯಾರೂ ಬಂದಿಲ್ಲ. ನಾವು ರೈಡ್ ಅಂದರೆ ಏನು ಬೇಕಾದ್ರೂ ಬಿಟ್ಬಿಟ್ಟು ಹೋಗೋ ಜನಗಳು. ಸೊ ಹಬ್ಬನ ಬಿಟ್ಬಿಡೋಣ ಅಂತ ಬಾಗುರು. ಸೊ ಇವತ್ತು ಬೈಕರ್ಸ್ಗಳು ಕೂಡ ತುಂಬ ಕಮ್ಮಿ ಇದ್ದಾರೆ ರೋಡ್ ಮೇಲೆ. ಹತ್ತಿಬೆಲೆ ಟೋಲ್ ಬಳೆ ಇದ್ದೀವಿ. 7 ಗಂಟೆ 5 ನಿಮಿಷ ಸಮಯ. ನೋಡೋಣ, ಕೂಳೆ ಕೊಡೋನು ದೀಪು ಇದಾನ? ಇಲ್ಲ ಗುರು, ಇನ್ನೂ ಬಂದಿಲ್ಲ ದೀಪು. ಎಸ್, ಯಾವುದು ಕೂಳೆ ಮ್ಯಾನ್ ಯಾರ್, ಮಿಸ್ಟರ್ ದೀಪು. ಹಾಯ್ ಬ್ರೋ, ಆರಾಮ? ತುಂಬ ಹೊತ್ತಾಯ್ತಾ ಬಂದೆ? ಕರೆಕ್ಟ್ ಟೈಮ್. ರಂಜನ್ ಸ್ನೇಹಿತರು ಒಂದಿಷ್ಟು ಜನ ಇದ್ದಾರೆ ಇಲ್ಲಿ, ಸೂಪರ್ ಬೈಕ್ ಬಾಯ್ಸ್. ಮಾಡ್ಬಿಡೋದು ಒಳ್ಳೇದು ಮಾಮ್, ಎಲ್ಲರೂ ಒಂದು ಕಡೆ. ಯಾಕಂದರೆ ಅಲ್ಲಿ ಹೋದ್ಮೇಲೆ ನಿನ್ಗೇನೂ ಸಿಗೋಲ್ಲ. ಲೇಟಾಗಿ ಹೋದರೆ ವಾಪಸ್ ಬರೋದು. ಓಪನ್ ಆಗಿರುತ್ತಲ್ಲ, ಹಾಂ ಅಷ್ಟೇ. ಎಲ್ಲರೂ ಹಾಂ ಅಲ್ಲೇ ಹೋಗ್ಬಿಡೋಣ ಅಷ್ಟೇ. ಸುಮ್ಮನೆ ಆಮೇಲೆ ಲೇಟ್ ಆಗೋಯ್ತು ಅಂದ್ರೆ 10:10 11 ಆಗೋಯ್ತು ಅಂದ್ರೆ ಹೊಟ್ಟೆ ಕಾವಾಗಿ ಶುರು ಹಚ್ಚಿರುತ್ತೆ. ಲೈಟಾಗಿ ಡೀಸೆಲ್ ಆಗ್ತಿದೆ ಸ್ನೇಹಿತರೆ. ನಮ್ಮ ಸ್ಟೇಟಲ್ಲಿ ನಾವು ಬೇಜಾನ್ ಆಫ್ ರೋಡ್ಗಳು ಮಾಡಿದ್ವಿ. ಫಸ್ಟ್ ಟೈಮ್ ಸ್ಟೇಟ್ ದಾಟ್ ಹೋಗಿ ಒಂದು ಆಫ್ ರೋಡ್ ಮಾಡ್ತಾಯಿದ್ದೀವಿ. ಪ್ರಪ್ರಥಮ ಬಾರಿಗೆ ಈ ಸಾಹಸ ನಮ್ಮದು. ನೋಡಿದ್ವಿ, ನಮ್ಮ ಬೆಂಗಳೂರು ಸರೌಂಡಿಂಗಲ್ಲೂ ತುಂಬ ಹುಡುಕಿದ್ವಿ. ಆಲ್ಮೋಸ್ಟ್ ನಾವು ಕವರ್ ಮಾಡಿರೋ ಪ್ಲೇಸಸ್ಗಳೇ ತುಂಬ ಸಿಕ್ತಿತ್ತು. ಸೊ ಹಾಗಾಗಿ ನಡಿ ಗುರು, ಬೇರೆ ಸ್ಟೇಟ್ಗೂ ನುಗ್ಗುವ ಅಂತ ಒಂದು ಜಾಗಕ್ಕೆ ಹೋಗ್ತಾಯಿದ್ದೀವಿ. ಈ ಜಾಗ ಶ್ರೀ ಬೆಟ್ಟದ ಚನ್ನರಾಯ ಸ್ವಾಮಿ ಟೆಂಪಲ್ ಅಂತ. ಶೂಲಗಿರಿ ಆದಮೇಲೆ ರೈಟ್ ತಿರುಗಿಸ್ಕೊಂಡು ಹೋಗಬೇಕು ಅಂತಿದೆ. ಆ್ಯಕ್ಚುಲಿ ನಾವು ಈ ಜಾಗ ಹುಡುಕಿದ್ದು ರೀಲ್ಸಲ್ಲಿ. ಈ ನಡುವೆ ತುಂಬ ವೈರಲ್ ಆಗ್ತಿತ್ತು, ತುಂಬ ಚೆನ್ನಾಗಿದೆ ಅನಿಸ್ತು. ಸರಿ ನಡೀರಿ ಒಂದು ಟ್ರಯಲ್ ನೋಡ್ಬಿಡುವ ಅಂತ ಹೊರಟಿದ್ದೀವಿ ಗುರುವೆ. ರೀಲ್ಸಲ್ಲಿ ಡ್ರೋನ್ ಶಾಟ್ಸ್ಗಳೆಲ್ಲ ಸರಿಯಾಗಿತ್ತು. ನಮ್ಮ ರಂಜನ್ನು ಮಿನಿ 4 Pro ತೊಗೊಂಡಿದ್ದಾರೆ ಡ್ರೋನು. ಸೊ ಅದನ್ನು ಆರ್ಸೋಕೆ ಒಂದು ಕಾರಣ ಸಿಕ್ತು. ನಡೀರಿ ಹೋಗೋಣ ರೈಡು ಅಂದ್ಬಿಟ್ಟು ಹೊರಟಿದ್ದೀವಿ. ಆ ಜಾಗದಲ್ಲಿ ಒಳಗೋದ್ಮೇಲೆ ಏನು ಎತ್ತ ಗೊತ್ತಿಲ್ಲ, ಫಸ್ಟ್ ಟೈಮ್ ಬೇರೆ ಹೋಗ್ತಿರೋದು. ಸೊ ಲೇಟ್ ಆಗೋಯ್ತು ಅಂದರೆ ಆಮೇಲೆ ಹೊಟ್ಟೆ ಹಸುವಿಗೆ ಒಂಥರ ಪರದಾಡಬೇಕಾಗತ್ತೆ. ಸೊ ಆ ಸೀನೆಲ್ಲ ಬೇಡ, ಬ್ರೇಕ್ಫಾಸ್ಟ್ ಮುಗಿಸ್ಬಿಡೋಣ ಸೇಫ್ಟಿಗೆ. A to B. ಇಲ್ಲ ಗುರು, ಬಿರಿಯಾನಿ ಇಷ್ಟು ಬೇಗ ರೆಡಿ ಆಗಿರಲ್ಲ. ರಂಜನಕ್ಕೆ ಬೆಳಗ್ಗೆ ಬಿರಿಯಾನಿ ಬೈಕೆ ಆಗ್ಬಿಡೈತೆ. ನಾವು A to B ಹೋಗೋಣ. 7:45 A to B. ಅಲ್ಲ, ನೀನು ಬೇರೆ ತುಂಬ ದಿನ ಆದಮೇಲೆ ಎತ್ತಿದೆಯಲ್ಲ ಗಾಡಿ. ಬಿರಿಯಾನಿ ಸ್ಟಾರ್ ಬಿರಿಯಾನಿ ಓಪನ್ ಆಗೋದೇ 12 ಗಂಟೆಗೆ. ಹ್ಞೂ, ಲಾಸ್ಟ್ ಟೈಮ್ ಬಂದಾಗ ಎಷ್ಟು 9:30 10 ಗಂಟೆಗೆ ಓಪನ್ ಆಗಿತ್ತು. ಅಲ್ಲಿ ಓ ಇದು ಲೇಟು. ಓ ಹೌದೌದು. ಯಾಕ್ರಿ ಬೇಡ ಹೆಲ್ಮೆಟ್ಟು? ಕಿತ್ತೋಗಿದೆಯಾ?
ಓ ಇಲ್ವಲ್ಲ ಅಷ್ಟು ಕಡೆ ಬಂದಿಲ್ಲ ಗುರು ಬ್ಯಾಗು. ಬ್ಯಾಗ್ ಹಾಕೊಂಡಿದ್ದೆ ಅಲ್ವಾ? ಓ ಈಗ ಇಟ್ಟಿದ್ದ. ಹಾಂ ಇವಾಗ ಇಟ್ಟಿರೋದಕ್ಕೆ ಹೋಲಿ ಬಿಡು, ಹೊಸ ಬ್ಯಾಗ್ ತೊಗೊಳ್ಳಿವಂತೆ. ಅದು ಹೀಟ್ ಆದ್ಮೇಲೆ ಹೋಗುತ್ತೆ ಹುಡುಗರು. ಹಿಂಗೆ ಓ ಮಕ್ಕ ಅದ್ರದ್ದು ಸುಟ್ಟೋಗಿರೋ ವಾಸನೆ ಬರ್ತಾಯಿದ್ದು ಸುಟ್ಟೋಗ್ತಾ ಇದೆ ಅಂದ್ಕೊಂಡೆ. ಬಾಗುರು ಮನೆಗೆ ಹೋದ್ಮೇಲೆ ಒರೆಸಿವಂತೆ ಬಿಸಿ ಇದ್ದಾಗ. ಯಾಕೆ ಸಾಹಸ ಮಾಡ್ತೀಯಾ ಖರ್ಚೀಫೆಲ್ಲ? ಬನ್ನಿ ಅಲ್ಲಿ ಟಿಶ್ಯೂ ಪೇಪರ್ ಟಿಶ್ಯೂನೋ ಏನಾರು ಎತ್ಕೊಂಬರೋಣ. ಸರಿ ನಿಮ್ಮ ಇಷ್ಟ. ಇಂಪಾರ್ಟೆಂಟ್ ಅವನಿಗೆ. ರಂಜನ್ನು ಮನುಷ್ಯರನ್ನ ಬೇಕಾದ್ರೆ ಒಂದು ಅರ್ಧ ಗಂಟೆ ಲೇಟಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಣ, ಗಾಡಿನ ಮಾತ್ರ ಫಸ್ಟು ಗ್ಯಾರೇಜಿಗೆ ಕರ್ಕೊಂಡು ಹೋಗ್ಬೇಕು ಅಂತ ನೋಡು. ಶೈನಿಂಗ್ ಹೊಡಿಬೇಕು ಡ್ರೋನ್. ಅಷ್ಟು ಮುಗೀತು. 7:45 ಒಳಗೋಗಿದ್ದಕ್ಕೆ 8:45 ಆಚೆ ಕಳಿಸೋನ್ ಗುರು. ಹೈ ಫಸ್ಟು ಸರ್ವೀಸು. ಬಿಲ್ ಕೊಡಪ್ಪ ಅಂದ್ರೂ 15 ನಿಮಿಷ ಮಾಡ್ದೆ, ಆರ್ಡರ್ ತೊಗೊಳಕ್ಕೆ 20 ನಿಮಿಷ ಮಾಡ್ದೆ. ಹೈ ಸೊ ಈಗ ನಮ್ಮ ಶ್ರೀ ಬೆಟ್ಟದ ಚನ್ನರಾಯ ಸ್ವಾಮಿ ಟೆಂಪಲ್ಗೆ ಹೋಗೋದಕ್ಕೆ ಮುಂದೆ ಹೋಗಿ ಯೂ ಟರ್ನ್ ತೊಗೊಬೇಕು ನಾವು. ಯೂ ಟರ್ನ್ ತೊಗೊಂಡು ವಾಪಸ್ ಒಂದು 2 ಕಿಲೋಮೀಟ್ರ್ ಹೋಗಿ ಆಮೇಲೆ ಎಲ್ಲೋ ಲೆಫ್ಟ್ ಅಂತ ತೋರಿಸಿದೆ. ರಂಜನ್ ನ್ಯಾವಿಗೇಷನ್ ಹಾಕ್ಕೊಂಡಿದ್ದಾರೆ. ಲೈಟಾಗಿ ಡ್ರಿಸಲ್ ಬೇರೆ ಶುರುವಾಗಿದೆ. ವೆದರ್ ರಿಪೋರ್ಟ್ ಪ್ರಕಾರ ಏನಂತ ಮಳೆ ಇಲ್ಲ, ಒಂದು 9 ಗಂಟೆವರೆಗೂ ಡ್ರಿಸಲ್ ಇದೆ, ಆಮೇಲೆ ಆರಾಮಿದೆ ಅಂತಿದೆ. ಹಾಗೆ ಇದ್ದರೆ ಆರಾಮು. ಮಳೆ ಬಂತು ಅಂದರೆ ಕೊಚ್ಚೆ ಆಫ್ ರೋಡ್ ಇವತ್ತು ನಮಗಷ್ಟೇ. ನಮ್ಮ ಯೂ ಟರ್ನ್ ಪಾಯಿಂಟ್. ರಿಸ್ಕಿ ಯೂ ಟರ್ನ್ ಇದು. ಮುಂದೆ ಗಾಡಿ ಬರ್ತಿದೆ, ಮುಂದೆ ಗಾಡಿ. ಇಲ್ಲ ನಡೀರಿ, ಹೋಗ್ತಿದ್ರೆ ನುಗ್ಗೋಣ ಅಷ್ಟೇ. ಓಹೋ ಆದ ಗಲ್ಲಿ ಆಫ್ ರೋಡ್ಗೆ ವಾಮಪ್ಗೆ ಇದೇ ಥರ ಗಲ್ಲಿ ರೋಡ್ ತೋರಿಸ್ತಾ ಇದೆಯಲ್ಲಪ್ಪ. ಇಲ್ಲಿಂದಾನೆ ಶುರು ನಾಪ್ರ ಇಲ್ಲ, ಇದು ಯಾವುದೋ ಒಳಗೆ ಊರಿಗೆ ಹೋಗೋಕ್ಕೆ ಕನೆಕ್ಟಿಂಗ್ ರೋಡ್ ಅಷ್ಟೇ. ಇದು ಜಸ್ಟು ಸ್ನ್ಯಾಕ್ಸ್ ಥರ. ಮೇನ್ ಕೋರ್ಸು ಆಮೇಲೆ ಸಿಗುತ್ತೆ. ಇಲ್ಲಿಂದ ಯಾವುದೋ ಒಂದು ಟಾರ್ ರೋಡ್ ಕನೆಕ್ಟ್ ಮಾಡಿಬಿಡುತ್ತೆ. ಅದು ಕಾರ್ ಹಾಕಿದ್ದೀರಾ ಅಲ್ವಾ ನೀವು? ಬೈಕ್ ಹಾಕಿರೋದ್ರಿಂದ ಈ ಥರ ಗಲ್ಲಿ ದೊಡ್ಡ ತೋರಿಸಿದ್ದು, ಇಲ್ಲಾಂದರೆ ಯಾವುದೋ ಮೇನ್ ರೋಡೇ ತೋರಿಸಿರೋದು ನಮಗೆ. ಈ ಜಾಗಕ್ಕೆ 2 ರೂಟ್ ಇತ್ತು. ಒಂದು ಬಂದು ಹೊಸೂರು ರೋಡು ಶೂಲಗಿರಿ ಬಂದು ಶೂಲಗಿರಿಯಿಂದ ತೆಗೆದುಕೊಳ್ಳಿ ಅಂತ, ಇನ್ನೊಂದು ಜಿಗಣಿ ಕಡೆಯಿಂದ ಇತ್ತು. ಅದು ನಾನೊಂದು ಸರಿ ಹೋಗಿನಿ, ಸಖತ್ ಸೀನಿಕ್ಕು, ಒಂಥರ ಫಾರೆಸ್ಟ್ ಇಂಟೀರಿಯರ್ ಹೋದಂಗೆ ಫೀಲ್ ಆಗುತ್ತೆ. ಸೊ ಆ ರೂಟ್ ಬೇಡ, ಬಾರಿಸೋದಕ್ಕೆ ಚೆನ್ನಾಗಿರುತ್ತೆ, ಸ್ವಲ್ಪ ದೂರ ಹೈವೇ, ಆಮೇಲೆ ಆಫ್ ರೋಡ್ ತೊಗೊಳ್ಳೋಣ ಅಂದ್ಬಿಟ್ಟು ಈ ರೂಟ್ ಚೂಸ್ ಮಾಡಿದ್ವಿ ನಾವು. ವೆದರ್ ಬೇರೆ ಹಿಂಗಿದೆ, ಯಾರು ರೈನ್ ಗೇರ್ಸ್ ಕ್ಯಾರಿ ಮಾಡಿಲ್ಲ ನಾವು. ಬೆಂಗಳೂರಲ್ಲಿ ಮೋಡ ಕವಿದ ವಾತಾವರಣ ಇತ್ತು, ಬಟ್ ಡ್ರಿಸಲೆಲ್ಲ ಇರಲಿಲ್ಲ. ಇಲ್ಲಿ ಕೊಂಚ ಇದೆ, ಮೋಸ್ಟ್ಲಿ ಕ್ಲಿಯರ್ ಆಗ್ಬೋದು, ಆಗದೇನೆ ಇರ್ಬೋದು. ಇಷ್ಟೇ ಇದ್ದರೆ ನಮಗೆ ಆರಾಮ ಹೋಗೋರು. ಆ್ಯಕ್ಚುಲಿ ಗೂಗಲ್ ಮ್ಯಾಪ್ಸ್ ಹೇಳಿದ ಪ್ರಕಾರ ನಮ್ಮ ಸಿಟಿ ಇದರಿಂದ ಹೊರಟ್ರೆ 3 ಅವರ್ ಬೇಕು, 109 ಕಿಲೋಮೀಟರ್ಸ್. ಗೂಗಲ್ ಮ್ಯಾಪ್ ಲೊಕೇಶನ್ ನಿಮಗೆ ಕಮೆಂಟ್ ಸೆಷನಲ್ಲಿ ಪಿಂಗ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಯಾರು ಇಂಟ್ರೆಸ್ಟ್ ಇರೋರು ನೋಡ್ಕೊಳ್ಳಿ. ಓಡಾಡ್ರು ಸ್ಪ್ಲೆಂಡರ್ ಗಾಡಿಗಳು ಬೇಜಾನ್ ಕಾಣಿಸ್ತವೆ. ಇಲ್ಲೆಲ್ಲ ಸ್ವಲ್ಪ ಮೈಲೇಜ್ ಓರಿಯೆಂಟೆಡ್ ಪೀಪಲ್ಸ್ ಇರ್ತಾರೆ. ಹೋಂಡಾ ಶೈನು ಸ್ಪ್ಲೆಂಡರ್ ಇವೆರಡು ಬಿಟ್ಟರೆ ಬೇರೆ ಏನೂ ಕಾಣಿಸ್ತಿಲ್ಲ. ಒಂದು ಟೈಮ್ ಇತ್ತು XL 50 XL ಸೂಪರ್ಗಳು ಹಿಡ್ಕೊಂಡು ಓಡಾಡೋರು. ಈಗೆಲ್ಲ ಗಾಡಿಗಳು ಓಲ್ಡ್ ಆಯಿತು. ಸೊ ಜನ ಲೈಟಾಗಿ ಅಪ್ಗ್ರೇಡ್ ಆಗ್ಬಿಟ್ಟವ್ರು. ನೋಡಿ, ನಾನು ಆ ಊರಲ್ಲಿ ಬರ್ತಾ ಏನಿಲ್ಲ ಅಂದರೂ ಒಂದು 100 ಮೇಲೆ ಸ್ಪ್ಲೆಂಡರ್ಗಳು ನೋಡಿದೆ. ವಿಲೇಜ್ ಸೈಡ್ ರೋಡ್ಸಲ್ಲಿ ಬರಬೇಕಾದ್ರೆ ಬರೀ ಹುಣ್ಸೆನ್ ಮರಗಳೇ ಬರೋ ರೋಡ್ ತುಂಬ. ಅದು ಬಿಟ್ಟರೆ ಒಂದಿಷ್ಟು ಮಾವಿನ ತೋಪುಗಳು ಕಾಣಿಸಿದ್ವಿ. ಸ್ವಲ್ಪ ಗಲ್ಲಿ ರೋಡ್ಸ್ಗಳು, ವಿಲೇಜ್ ಸೈಡ್ ರೋಡ್ಸು, ಆಮೇಲೆ ಹೈವೇ, ಸಿಟಿ ಬೀಟ್ಸು ಎಲ್ಲ ತೋರಿಸಿದೆ ಈ ಜಾಗಕ್ಕೆ ಹೋಗಕ್ಕೆ ನಮಗೆ. ಇಲ್ಲೆಲ್ಲೋ ನಿಯರ್ ಬೈಲಿದ್ದೀವಿ ನಾವೇನು ಆಫ್ ರೋಡು ಪ್ಯಾಚ್ ಹೊಡಿಬೇಕು ಅಂತಿದ್ದೀವಿ. ಅದಕ್ಕೆ ನಡೀರಿ, ಗೂಗಲ್ ಅಣ್ಣಂಗೆ ಜೈ ಅಂದ್ಬಿಟ್ಟು ಹೋಯ್ತಾ ಇರೋದು ಅಷ್ಟೇ, ಗೊತ್ತಿಲ್ಲದೆ ಇರೋ ಜಾಗ. 20 ಮಿನಿಟ್ಸ್ 5.8 ಕಿಲೋಮೀಟರ್ಸ್. ಇಲ್ಲಿ ಮುಂದೆ ಒಂದು ರೈಟ್ ಅಂತ ತೊಗೊಂಡ್ರೆ ಇಲ್ಲಿಂದಾನೇ ಆಫ್ ರೋಡ್ ಪ್ಯಾಚ್ ಶುರು ಆಗೋದು. ವೆರಿ ಮಚ್ ಎಕ್ಸೈಟೆಡ್. ನೋಡೋಣ ಹೇಗಿದೆ ಅಂತ. ಫಸ್ಟ್ ಟೈಮ್ ಔಟ್ ಆಫ್ ಸ್ಟೇಟ್ ಬಂದು ಆಫ್ ರೋಡ್ ಟ್ರೈ ಮಾಡ್ತಾಯಿದ್ದೀವಿ. ರೋಡ್ ಡ್ರೈ ಆಗಿದ್ದುಬಿಟ್ಟಿತ್ತು ಅಂದರೆ ಆಟನೇ ಬೇರೆ ಲೆವೆಲ್ಗಿರೋದು. ಬಟ್ ಸ್ವಲ್ಪ ಮಳೆ ಬಂದಿದೆ, ವೆಟ್ಟಾಗಿದೆ. ಅಂಥ ವೆಟ್ಟು ಇಲ್ಲ, ಸ್ಲಿಪ್ರಿ ಅಷ್ಟು. ಬಟ್ ಡ್ರೈ ಇತ್ತು ಅಂದರೆ, ಹೌದು ಡ್ರೈ ಇತ್ತು ಅಂದರೆ ಧೂಳು ಎಪ್ಸ್ಕೊಂಡು ಹೋಗೋ ಮಜಾನೇ ಬೇರೆ ಲೆವೆಲ್ ಗುರು. ಓಕೆ, ಇಲ್ಲೇ ಇರೋ ಯಾವುದೋ ಬೆಟ್ಟಗಳಲ್ಲಿ ಒಂದನ್ನು ನಾವು ರೀಚ್ ಮಾಡ್ತೀವಿ. ಅಲ್ಲಿ ಮೇಲೆ ಟೆಂಪಲ್ ಕೂಡ ಇದೆ, ಬಟ್ ಟೆಂಪಲ್ ಬಗ್ಗೆ ನಾವು ಗಮನ ಹರಿಸ್ತಿಲ್ಲ, ಬರೀ ಆ ರೂಟ್ ಮಾತ್ರ ಗಮನ ಹರಿಸ್ತಾ ಇದ್ದೀವಿ. ಸೊ ಕೆಲವರು ಹೇಳ್ತಿದ್ರು ದೇವಸ್ಥಾನ ಗೂಗಲಲ್ಲಿ ರೋಡ್ ವಿಲ್ ಬಿ ಕ್ಲೋಸ್ಡ್ ಓನ್ಲಿ ಓಪನ್ ಆನ್ ಸ್ಯಾಟರ್ಡೇ ಆ್ಯಂಡ್ ಮಂಡೇ ಅಂತ ಹಾಕಿದ್ರು. ಮೋಸ್ಟ್ಲಿ ಅದು ದೇವಸ್ಥಾನದ ಟೈಮಿಂಗ್ ಅಂದ್ಕೊಂಡಿದ್ದೀನಿ ನಾನು.
ನಮಗೇನು ರೋಡ್ ಓಪನ್ ಇದೆ ಸಾಕು ಗುರು. ದೀಪದ ಕೂಳೆ ನಮಗೆ ಲಡಾಖ್ ಆದಮೇಲೆ ಇವತ್ತೇ ಕಾಣಿಸ್ತಿರೋದು. ಡಿ ವಿ ಲಡಾಖ್ ಮುಗಿಸ್ಕೊಂಬಂದಾದ್ಮೇಲೆ ಆ ಗಾಡಿ ಟ್ರಾನ್ಸಿಟ್ ಆಗೋಕ್ಕೆ ಟೈಮ್ ತೊಗೊಂತು. ಅದಾದಮೇಲೆ ಸ್ವಲ್ಪ ನೋಡಿದರೆ ಲಡಾಖ್ ವೀಡಿಯೋದಲ್ಲಿ ಗೊತ್ತಾಗಿರುತ್ತೆ, ಎಲ್ಲ ಅಲ್ಲಾಡ್ತಿದೆ ಸ್ವಲ್ಪ ಐಟಮ್ಗಳು ಅಂತ ಹೇಳ್ತಿದ್ರು. ಅದನ್ನೆಲ್ಲ ರೆಡಿ ಮಾಡಿಸಿ 2 ತಿಂಗಳು ಬ್ರೇಕ್ ನಂತರ 3 ತಿಂಗಳ ಮೇಲೆ ಆಗೋಯ್ತು. ಅದಾದಮೇಲೆ ಇವತ್ತು ಬಂದಿದೆ ಕೂಳೆ ಆಚೆಗೆ. ಯಾಕ್ರೋ ಇನ್ನೂ ಚಿಕ್ಕ ವಯಸ್ಸು, ಎಳೆ ಮಟನ್ ಆಗಿ ಹೋಗ್ತೀರ. ಆಮೇಲೆ ಇಲ್ಲೇ ನೋಡಿ ಬೋರ್ಡ್ ಇದೆ, ಇದೇ ಆ ಬೆಟ್ಟ. ಬಟ್ ಇಲ್ಲೆಲ್ಲ ಏನಾದ್ರು ತಮಿಳಲ್ಲೇ ಬರೆದಿರ್ತಾರೆ, ನಮಗೇನೂ ಅರ್ಥ ಆಗಲ್ಲ. ಒಂದು ಸ್ವಲ್ಪ ದೂರ ಟಾರ್ ರೋಡ್ ಇದೆ. ತದನಂತರ ಅಡ್ವೆಂಚರ್ ಬೈಕರ್ಸ್ ಫೇವ್ರೆಟ್ ಸ್ಪಾಟ್ ಆಫ್ ರೋಡ್. ನೋಡಿ ಬೆಟ್ಟಗಳು ಹೇಗಿದೆ, ಸಾಕಾಗಿದೆ ಬೆಟ್ಟಗಳು. ಇಷ್ಟರಲ್ಲಿ ಯಾವ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ ಅಂತ ನಮಗೆ ಗೊತ್ತಿಲ್ಲ ಸೀರಿಯಸ್ ಆಗಿ. ನಾನು ಮೇಲೆ ನೋಡಿಕೊಂಡು ಗಾಡಿ ಓಡಿಸ್ತಾಯಿನಿ, ರೋಡೇ ನೋಡಿರಲ್ಲ ಸೀರಿಯಸ್ ಆಗಿ. ಬ್ಲೈಂಡಾಗಿ ಬಂದೆ ಒಂದಿಷ್ಟು ದೂರ. ಬ್ರೇಕ್ ಹೊಡೆಯೋಕ್ಕೆ ಯೋಚನೆ ಮಾಡಬೇಕು. ಟರ್ನಿಂಗಲ್ಲಿ ಎಲ್ಲ ಲೂಸ್ ಗ್ರಾವಲ್ಗಳು ABS ಹಂಗೆ ಕೆಲಸ ಕೊಡ್ತೈತೆ. ಹೊಸ್ದಾಗಿ ತಾರ ಹಾಕಿಯಾರ ಗುರು ಇಲ್ಲಿಗೆ. ಹೌದಾ, ಇದೇ ಬೆಟ್ಟದ ಮೆಟ್ಲು ಹತ್ಕೊಂಡು ಹೋಗೋ ಜಾಗ.